ಹಾನಗಲ್ ಕುಮಾರಸ್ವಾಮಿಗಳು ಕನ್ನಡ ನಾಡು ಕಂಡ ಅಪೂರ್ವ ತ್ಯಾಗಯೋಗಿಗಳು ಸಮಗ್ರ ಸಮಾಜವನ್ನು ಉದ್ಧರಿಸಿದ ಯುಗಾವತಾರಿಗಳು ಬಸವಾದಿ ಶಿವಶರಣರ ಸದಾಶಯದ ಜಾತಿ ವರ್ಗ ವರ್ಣರಹಿತ ರಾಷ್ಟ್ರ ನಿರ್ಮಾಣಕ್ಕೆ ಅಹೋರಾತ್ರಿ ಶ್ರಮಿಸಿದ ದಿವ್ಯಚೇತನ ಎಂದು ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದ ಸಿದ್ಧ ಸಂಸ್ಥಾನ ಮಠದ ಪರಮ ಪೂಜ್ಯ ಅಲ್ಲಮಪ್ರಭು ಮಹಾಸ್ವಾಮಿಗಳು ಹೇಳಿದರು ಅವರು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳ ಜೀವನ ದರ್ಶನ ಜಾಗೃತಿ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದರು ಹಾನಗಲ್ ಕುಮಾರಸ್ವಾಮಿಗಳ ಪ್ರವಚನವನ್ನು ಪ್ರತಿಯೊಬ್ಬರು ಕೇಳಿ ಜೀವನವನ್ನು ಪಾವನಗೊಳಿಸಿಕೊಳ್ಳಬೇಕು ಎಂದರು ಹಾನಗಲ್ ಕುಮಾರಸ್ವಾಮಿಗಳು ದೂರದೃಷ್ಟಿಯಿಂದ ಅಖಿಲ ಭಾರತ ವೀರಶೈವ ಮಹಾಸಭೆ ಮತ್ತು ಶಿವಯೋಗ ಮಂದಿರ ವೀರಶೈವ ಮಹಾಸಭೆಯನ್ನು ಸ್ಥಾಪಿಸಿ ಭಕ್ತರ ಕೈಗೆ ಕೊಟ್ಟರು ಸಮಾಜಕ್ಕೆ ಮಠಗಳಿಂದ ಶಿಕ್ಷಣ ಹಾಗೂ ಧರ್ಮ ಪ್ರಸಾರವಾಗಬೇಕೆಂದು ಶಿವಯೋಗ ಮಂದಿರದಲ್ಲಿ ಸಾಧಕರನ್ನು ತಯಾರು ಮಾಡುತ್ತಿದ್ದಾರೆ ಇಲ್ಲಿನ ಸಾಧಕರು ವಿರಕ್ತ ಗುರುಮಠಗಳಿಗೆ ಸ್ವಾಮಿಗಳಾಗಿ ಸಮಾಜಕ್ಕೆ ನೈತಿಕ ಶಿಕ್ಷಣವನ್ನು ನಿರಂತರವಾಗಿ ನೀಡುತ್ತಾ ಬಂದಿದ್ದಾರೆ ಎಂದು ತಿಳಿಸಿದರು ಈ ವೇಳೆ ಚಿಕ್ಕೋಡಿಯ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮಿಗಳು ಮಾತನಾಡಿ ಹಾನಗಲ್ ಕುಮಾರಸ್ವಾಮಿಗಳು ಸ್ಥಾಪಿಸಿರುವ ಶಿವಯೋಗ ಮಂದಿರ ಹಾಗೂ ಚಿಕ್ಕೋಡಿಗೂ ಅವಿನಾಭಾವ ಸಂಬಂಧವಿದೆ ಹೀಗಾಗಿಯೇ ಅವರ 155ನೇ ಜಯಂತಿ ಮಹೋತ್ಸವ ಆಚರಿಸುವ ಭಾಗ್ಯ ಚಿಕ್ಕೋಡಿಗರಿಗೆ ಲಭಿಸಿದ್ದು 11 ದಿನಗಳ ಕಾಲ ಅವರ ಜೀವನ ಚರಿತ್ರೆಯನ್ನು ಕೇಳಿ ಎಲ್ಲರೂ ಪಾವನರಾಗೋಣ ಎಂದರು ಈ ವೇಳೆ ಹಲವಾರು ಮಹಾಸ್ವಾಮಿಗಳು ಮಠಾಧೀಶರು ಹಾಜರಿದ್ದರು ಅದೇ ಪ್ರಕಾರ ಚಿದಾನಂದ ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ ಅಂಕ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವ ಸುರೇಶ್ ಪಾಟೀಲ್ ವಿವೇಕ್ ಕಾಮತೆ ತುಕಾರಾಂ ಪಾಟೀಲ್ ವಿಕಾಸ್ ಪಾಟೀಲ್ ರಣಜಿತ್ ಶಿರಶೇಟ್ ವಿಕ್ರಮ್ ಶಿರಶೇಟ್ ಹಾಗೂ ಅಂಕ್ಲಿ ಗ್ರಾಮದ ಗ್ರಾಮಸ್ಥರು ಹಾಜರಿದ್ದರು ಐಸಿಬಿ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ದೊಂಗಡಿ ಇವರ ವರದಿ ಶಿಕ್ಷಣ ಇದ್ದಿದ್ದಿಲ್ಲ ಸಂಸ್ಕಾರ ಇದ್ದಿದ್ದಿಲ್ಲ ಸಂಸ್ಕೃತಿ ಇದ್ದಿದ್ದಿಲ್ಲ ಧರ್ಮ ಅಳಿಸಿ ಹೋಗಿತ್ತು ನ್ಯಾಯ ಇರಲಿಲ್ಲ ಮೋಸ ವಂಚನೆಯಿಂದ ತುಂಬಿರುವಂತಹ ಸಮಾಜವನ್ನ ಧರ್ಮದಿಂದ ಸಧರ್ಮದಿಂದ ಸಂಸ್ಕಾರದಿಂದ ತುಂಬಿಕೊಳ್ಳಲಿ ಅಂಥೇಳಿ ಮಹಾತ್ಮನ ಜನವಾಗಿತ್ತು ಅದು ಹಾನಗಲ್ ಕುಮಾರ ಶಿವಯೋಗಿಗಳ ಜನನವಾದ ಮೇಲೆ 1867 ಇಸವಿಯೊಳಗ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಜನನ ಆಯಿತು ಅವರಿಂದ ಇವತ್ತಿಷ್ಟು ಜನ ಸ್ವಾಮಿಗಳೇನು ಬಂದು ಕುಂತಾರಲ್ರಿ ಇದಕ್ಕೆಲ್ಲ ಕಾರಣ ಹಾನಗಲ್ಲ ಕುಮಾರಸ್ವಾಮಿಗಳು ಹಾನಗಲ್ಲ ಕುಮಾರಸ್ವಾಮಿಗಳು ಎಂತ ಯೋಗ ಕೂಡಿ ಬಂದೈತಪ್ಪ ಅಂತಂದ್ರ ಒಂದು ಮಾತೈತ್ರಿ ಹಾವಿಗೆ ಪುಂಗಿ ಯೋಗ ನವಿಲಿಗೆ ನಾಟ್ಯ ಯೋಗ ಕಾಡಿಗೆ ವಸಂತದ ಯೋಗ ಅಂಕಲಿ ಗ್ರಾಮಕ್ಕೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಕಂದರ ಪಾದಯಾತ್ರೆಯ ಯೋಗ ನಿಮ್ಮೂರಿಗೆ ಕುಡಿ ಬಂದೈತಲ್ಲ ಇದು ದೊಡ್ಡ ಭಾಗ್ಯ